ಕಳೆದ ವರ್ಷ 2020ರಲ್ಲಿ ಕನ್ನಡದ ಸಾಕಷ್ಟು ಕಲಾವಿದರು ನಿಧನರಾದರು. ಇನ್ನ ಈ ವರ್ಷ ಇನ್ನು ಪ್ರಾರಂಭದಲ್ಲೇ ಕನ್ನಡದ ಒಬ್ಬ ಪ್ರತಿಭಾವಂತ ನಟ, ಹಿರಿಯ ನಟ ಶನಿ ಮಹದೇವಪ್ಪನವರು ವಿಧಿವಶರಾಗಿಬಿಟ್ಟಿದ್ದಾರೆ. 90 ವರ್ಷ ವಯಸ್ಸಾಗಿದ್ದ ಅವರಿಗೆ ಕೊರೋನಾ ಸೋಂಕು ತಗುಲಿತ್ತು. ಚಿಕಿತ್ಸೆಗಾಗಿ ಅವರು ಬೆಂಗಳೂರಿನ ಕೆಸಿ ಜನರಲ್ ಹಾಸ್ಪಿಟಲ್ಗೆ ದಾಖಲಾಗಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದ ಕಾರಣ ಇವತ್ತು ಸಂಜೆ 4 ಗಂಟೆಗೆ ಅವರು ವಿಧಿವಶರಾದರು. ಮಯೂರ, ಶ್ರೀನಿವಾಸ ಕಲ್ಯಾಣ, ಬಬ್ರುವಾಹನ, ಭಕ್ತ ಕುಂಬಾರ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅವರು ಆಕ್ಟ್ ಮಾಡಿದ್ರು. ಆದರೆ ಕವಿರತ್ನ ಕಾಳಿದಾಸ ಸಿನಿಮಾದ ಡಿಮ್ ಡಿಮ ಕವಿ ಪಾತ್ರ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ತಂದುಕೊಡ್ತು. ಅವರು ಬರೀ ರಾಜ್ಕುಮಾರ್ ಅವರ ಜೊತೆಗೇನೆ 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಇವ್ರ ಪ್ರತಿಭೆನ ನೋಡಿ, ಇವ್ರು ಆಕ್ಟ್ ಮಾಡೋದನ್ನ ನೋಡಿ ಜಯಲಲಿತಾ ಅವರು ಇವ್ರಿಗೊಂದು ಆಫರ್ ಕೊಟ್ಟಿದ್ರು. ತಮಿಳಿಗೆ ಬನ್ನಿ, ಅಲ್ಲೇ ಸಿನಿಮಾಗಳನ್ನ ಮಾಡಿ, ಅಲ್ಲೇ ಲೈಫ್ ಸೆಟ್ಲ್ ಆಗಿರುತ್ತೆ ಈ ತರ ಹೇಳಿದ್ರು. ಆದ್ರೆ ಶನಿ ಮಹದೇವಪ್ಪನವರು ನಾನು ಕರ್ನಾಟಕದಲ್ಲೇ ಇರೋದು ಅಂತ ಹೇಳಿದ್ರು. ಅವರೊಂದು ಮಾತು ಹೇಳ್ತಾರೆ, ಕನ್ನಡ ನಾಡಿನಲ್ಲಿ ಗಂಜಿ ಕುಡಿದು ಬದುಕೇನು, ತಮಿಳುನಾಡಿನ ಭೂರಿ ಭೋಜನ ಬೇಡ ಅಂತ ಹೇಳ್ತಾರೆ. ಕನ್ನಡದ ಜೊತೆಗೆ ಅವರು ತೆಲುಗು, ತಮಿಳು, ಮಲಯಾಳಂ ಹೀಗೆ ಕೆಲವೊಂದು ಭಾಷೆಗಳಲ್ಲಿ ಕೆಲವೊಂದು ಸಿನಿಮಾಗಳನ್ನ ಮಾಡಿದ್ರು. ಆದ್ರೆ ಅವರು ಯಾವತ್ತು ನಾನು ಬೇರೆ ಇಂಡಸ್ಟ್ರಿಗೆ ಹೋಗ್ಬೇಕು, ಅಲ್ಲೇ ಇರಬೇಕು, ಬೇರೆ ರಾಜ್ಯದ ವಾಸವಾಗಿರ್ಬೇಕು ಅಂತ ಯಾವತ್ತೂ ಆಸೆ ಪಡಲಿಲ್ಲ. ಕರ್ನಾಟಕದಲ್ಲೇ ಇರಬೇಕು, ಕನ್ನಡ ನಾಡಿನಲ್ಲೇ ಇರಬೇಕು, ಕನ್ನಡ ಸಿನಿಮಾಗಳನ್ನ ಹೆಚ್ಚು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಕನ್ನಡದ ಅಭಿಮಾನ ಅವರಿಗೆ ತುಂಬಾ ಇತ್ತು. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬೆಳಕವಾಡಿಯಲ್ಲಿ ಶನಿ ಮಹದೇವಪ್ಪನವರು ಹುಟ್ಟಿದ್ರು. ರಾಜವಿಕ್ರಮ ಅನ್ನೋ ನಾಟಕದಲ್ಲಿ ಅವರು ಶನಿ ಪಾತ್ರನ ಸತತವಾಗಿ ಮಾಡ್ತಾ ಬಂದಿದ್ರು. ಹಾಗಾಗಿನೇ ಅವರ ಹೆಸರು ಶನಿ ಮಹದೇವಪ್ಪ ಅಂತ ಆಯ್ತು. ಬರ್ತಾ ಬರ್ತಾ ಅವ್ರ ಜೀವನದಲ್ಲಿ ಕಷ್ಟಗಳು ಜಾಸ್ತಿ ಆಯ್ತು. ಅವಾಗ ಅವರು ಶನಿ ಅನ್ನೋ ಹೆಸರು ಯಾಕೋ ನನಗೆ ತೊಂದರೆ ಆಗ್ತಾ ಇರ್ಬೋದು ಆ ಹೆಸರಿನಿಂದ ಅಂತ ಹೇಳಿ, ಅದಕ್ಕೋಸ್ಕರನೇ ನನ್ನ ಜೀವನದಲ್ಲಿ ಕಷ್ಟಗಳು ಬರ್ತಾ ಇರ್ಬೋದು ಅನ್ನೋ ಕಾರಣಕ್ಕೆ ಅವರು ತಮ್ಮ ಹೆಸರನ್ನ ಚೇಂಜ್ ಮಾಡ್ಕೊಂಡಿದ್ರು. ಶನಿ ಮಹದೇವಪ್ಪನಿಂದ ಶಿವಪ್ರಕಾಶ್ ಅಂತ ಹೇಳಿ ತಮ್ಮ ಹೆಸರನ್ನ ಬದಲಾಯಿಸ್ಕೊಂಡ್ರು. ಆದ್ರೆ ಹೆಸರು ಬದಲಾದ್ರೂ ಅವ್ರ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣಲಿಲ್ಲ. ಅದೇ ಕಷ್ಟ, ಅದೇ ನೋವು ಎಲ್ಲ ಇತ್ತು. ಹಾಗಾಗಿ ಮತ್ತೆ ಅವ್ರ ತಮ್ಮ ಹೆಸರನ್ನ ಶನಿ ಮಹದೇವಪ್ಪ ಅಂತಾನೆ ಇಟ್ಕೊಂಡ್ರು. ಕಳೆದ 2 ವರ್ಷಗಳಿಂದ ಅವರ ಆರೋಗ್ಯ ಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಅವ್ರಿಗೆ ಕಿವಿ ಕೇಳಿಸ್ತಿರಲಿಲ್ಲ, ಕಣ್ಣು ಕಾಣ್ತಾ ಇರಲಿಲ್ಲ, ಸರಿಯಾಗಿ ನಡೆಯೋಕೆ ಬರ್ತಾ ಇರಲಿಲ್ಲ. ಸೊ ಈ ರೀತಿ ತುಂಬಾ ಕಷ್ಟದಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿಗೆ ಕೊರೋನಾ ಸೋಂಕು ಬಂತು. ಸೊ ಶನಿ ಮಹದೇವಪ್ಪನವರು ಕೊರೋನಾ ಸೋಂಕಿನಿಂದ ಇವತ್ತು ನಿಧನರಾದ್ರು. ಚಿತ್ರರಂಗವನ್ನ ನಮ್ಮೆಲ್ಲರನ್ನ ಶನಿ ಮಹದೇವಪ್ಪನವರು ಬಿಟ್ಟು ಹೋದ್ರು. ಕನ್ನಡದ ಒಬ್ಬ ಹೆಮ್ಮೆಯ ನಟ, ಹಿರಿಯ ನಟ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.